ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ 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 ಅಣ್ಣ. ಇದು ಮ್ಯಾಕ್ಸಿ ಟ್ರಕ್ ಕಳ್ಸ್ಕೊಟ್ಟಿದ್ರಲ್ಲ, ಅಣ್ಣ ಮಾಡಲ್ ಎಷ್ಟು ಗಾಡಿ? ಅಣ್ಣ ಗಾಡಿ ಮಾಡಲ್ 2018 ಅಣ್ಣ. ಓನರ್ ಎಷ್ಟಾಗಿದ್ದಾರೆ? ಅಣ್ಣ ಓನರ್ ಎಷ್ಟಾಗಿದೆ? ಓನರ್ ಒನ್ನೆವರ ಅಣ್ಣ. ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ? ಹಾ ಅಣ್ಣ. ಗಾಡಿ ಎಷ್ಟು ರನ್ ಆಗಿದೆ? ಅಣ್ಣ 4 ಟೈರ್ ಕೈಸಿಗವನ ಗಾಡಿ ವಿಜಯಪುರ ಅಣ್ಣ. ಲೋನ್ ಏನಾರ ಐತೆ ಗಾಡಿ ಮೇಲೆ? ಅಣ್ಣ ಲೋನ್ ಏನಾರು ಇದೆಯಾ? ಇಲ್ಲ ಅಣ್ಣ, ಇಲ್ಲ ಅಣ್ಣ. ಗಾಡಿ ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆಯಾ? ಗಾಡಿ ಫುಲ್ 1 ನಂಬರ್ ಕಂಡೀಷನ್ ಗಾಡಿ ಅಣ್ಣ. ಎಲ್ಲಿ ಲೊಕೇಶನ್ ಗಾಡಿ ಇರೋದು? ಲೊಕೇಶನ್ ಜಿಲ್ಲಾ ವಿಜಯಪುರ, ತಾಲೂಕ್ ಸರಿಸಣ ಅಣ್ಣ. ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ಅಮೌಂಟು? ಅಮೌಂಟ್ ಅಣ್ಣ 7 ಲಕ್ಷ ರೂಪಾಯಿ ಅಣ್ಣ. 7 ಲಕ್ಷನಾ? ಹಾ. ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ? ನಿಮ್ ಕಡೆಯಿಂದ ಬಂದ್ರೆ ನೋಡಿ ಮಾಡಿಸಿ ಕೊಡ್ತಾವಣ್ಣ. ಓಕೆ ಓಕೆ, ನಮ್ಮ ಕಡೆಯಿಂದ ಯಾರು ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ ಗಾಡಿ. ಹಾ.